welcome to Little Wonders. In this video, we are going to read Phono Fun Primer English Reader. So now ಇವತ್ತು Phono Fun Primer English Reader ಅನ್ನು ಓದ್ತೀನಿ. ಫಸ್ಟ್ ಪೇಜ್ ಓಪನ್ ಮಾಡಿ ಮಕ್ಕಳೇ. ಇದರಲ್ಲಿ ಅದ ದ ಫೋನೋ ಫನ್ ಕ್ಲಾಕ್. ಇದು ಫೋನೋ ಫನ್ ಕ್ಲಾಕ್ ಅದ. ಫೋನೋ ಫನ್ ಅಂದ್ರೇನು? ಫೋನಿಕ್ ವರ್ಡ್ಸ್ ಅನ್ನು ನೀವೀಗ ಓದ್ತೀರಿ. ಫೋನಿಕ್ ಅಂದ್ರೇನು? ಅಲ್ಫಾಬೆಟ್ಸದ ಧ್ವನಿ ಹೆಂಗೆ ಬರ್ತದ. ನಾವು ಎ ಬಿ ಸಿ ಡಿ ಅನ್ನು ಓದ್ತಿದ್ವಿ. ನಾವೇನು ಓದ್ತಿದ್ವಿ? ಎ ಬಿ ಸಿ ಡಿ ಅನ್ನು ಓದ್ತಿದ್ವಿ. ಇದರದ್ದು ಫೋನಿಕ್ ವರ್ಡ್ದ ಧ್ವನಿ ಬೇರೆದು ಬರ್ತದೆ ನಾವು ಓದೋ ಮುಂದಾಗ. ಈಗ ನೀವು ಎ ಅಂತೀರಿ, ಬಟ್ ಎ ಫಾರ್ ಆ್ಯಂಟ್ ಅಂತೀರಿ. ಸೊ ಎ ಆ್ಯಂಟ್ ಅಂತನಲ್ಲ, ಎ ಆ್ಯಂಟ್ ಅಂತೀರಿ. ಸೊ ಅದನ್ನು ಯಾವ ಥರ ಉಚ್ಚಾರಣೆ ಮಾಡ್ತಾರೆ ಅನ್ನೋದು ನಾವು ಈ ವಿಡಿಯೋದಲ್ಲೇ ಕಲಿತೀವಿ. ಸೊ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಿಮಗೆ ಫೋನೋ ಫನ್ ಕ್ಲಾಕ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಫನ್ ಕ್ಲಾಕ್ ಅದ ನೋಡಿ. ಇಲ್ಲಿ ಕ್ಲಾಕ್ ಥರ ಅದಲ್ಲ, ಇದರಲ್ಲೇ ಎ ಟು ಝೆಡ್ ವರೆಗೂ ಎಲ್ಲ ಅಲ್ಫಾಬೆಟ್ಸ್ ಅದ. ನಾವೀಗ ಏನು ಮಾಡಬೇಕು, ಇದನ್ನು ಯಾವ ಥರ ಉಚ್ಚಾರಣೆ ಮಾಡ್ತಾರೆ ಇವು ಅಲ್ಫಾಬೆಟ್ಸನ್ನು ಕಲಿತೀವಿ. ಅಲ್ಫಾಬೆಟ್ ಫೋನಿಕ್ಸನ್ನು ಕಲಿತೀವಿ. ಸೊ ನೀವೆಲ್ಲರೂ ಲಕ್ಷ ಕೊಟ್ಟು ಇದನ್ನು ಕೇಳಬೇಕು, ಆಮೇಲೆ ನನ್ನ ಜೊತೆನೇ ಹೇಳಬೇಕು, ಓದಬೇಕು. ಗೊತ್ತಾಯಿತು ಮಕ್ಕಳೇ? ಸ್ಟಾರ್ಟ್ ಮಾಡೋಣ. ಓಕೆ. ಎ ಎ ಅದ. ಇದು ಅಲ್ಫಾಬೆಟ್ ಏನದ? ಎ. ಎ ಹೆಂಗೆ ಉಚ್ಚಾರಣೆ ಮಾಡ್ತೀವಿ? ಎ ಎ ಫಾರ್ ಆ್ಯಂಟ್. ಎ ಹೆಂಗೆ ಉಚ್ಚಾರಣೆ ಮಾಡ್ತಾರೆ? ಆ್ಯಂಟ್. ಎ ಫಾರ್ ಆ್ಯಂಟ್. ಸೊ ಈಗ ನಾವು ಹೆಂಗೆ ಉಚ್ಚಾರಣೆ ಮಾಡ್ತೀವಿ? ಎ. ಬಿಗೆ ಹೆಂಗಂತೀವಿ? ಬಿ ಬ ಬಾಕ್ಸ್. ಬಿ ಬ. ಸಿಗೆ ಏನಂತೀವಿ? ಕ. ಕ್ಯಾಟ್. ಕ್ಯಾಟ್. ಡಿ ಫಾರ್ ಡಾಗ್. ಡಿ ಹೆಂಗೆ ಉಚ್ಚಾರಣೆ ಮಾಡ್ತೀವಿ? ಡಾಗ್. ಈಗೆ ಹೆಂಗಂತೀರಿ? ಎ. ಎಗ್. ಎಫ್ ಹೆಂಗಂತೀವಿ? ಫಿಗ್. ಎಫ್ ಫಾರ್ ಫಿಗ್. ಫಿಗ್ ಅಂದ್ರೆ ಏನು ಮಕ್ಕಳೇ? ಅಂಜೂರ್. ಜಿಗೆ ಹೆಂಗಂತೀರಿ? ಗನ್. ಎಚ್ಗೆ ಹೆಂಗಂತೀವಿ? ಹಟ್. ಐ ಹೆಂಗಂತೀರಿ? ಇಮ್. ಜೆಗೆ ಹೆಂಗಂತೀವಿ? ಜಗ್. ಕೆ ಹೆಂಗಂತೀವಿ? ಕೆಗ್. ಲ. ಎಲ್ಗೆ ಹೆಂಗಂತೀವಿ? ಲೆಡ್. ಮ್ಯಾನ್. ಎನ್ಗೆ ಹೆಂಗಂತೀವಿ? ನಟ್. ಓಗೆ ಹೆಂಗಂತೀವಿ? ಆಕ್ಸ್. ಆಕ್ಸ್. ಪಿಗೆ ಯಾವ ಥರ ಉಚ್ಚಾರ ಮಾಡ್ತೀವಿ? ಪಿಗೆ ಪಾಟ್. ಕ್ಯೂಗೆ ಹೆಂಗಂತೀವಿ? ನೀವು ಡಕ್ ಅನ್ನೋದು ಕೇಳಿರಲ್ಲ, ಕ್ವಾಯ್ಕ್ ಅಂತಲ್ಲ. ಸೊ ಆ ಥರ ಅಂತೀವಿ. ಕ್ಯೂ ಹೆಂಗಂತೀವಿ? ಕ್ವಾ. ಕ್ಯೂ ಹೆಂಗಂತೀವಿ? ಕ್ವೀನ್. ಕ್ವೀನ್. ಆರ್ ಹೆಂಗಂತೀವಿ? ರ್ಯಾಟ್. ರ್ಯಾಟ್. ಎಸ್ಗೆ ಹೆಂಗೆ ಉಚ್ಚಾರ ಮಾಡ್ತೀರಿ? ಸನ್. ಟಿಗೆ ಹೆಂಗೆ ಮಾಡ್ತೀವಿ? ಟಾಪ್. ಯುಗೆ ಹೆಂಗೆ ಉಚ್ಚಾರ ಮಾಡ್ತೀವಿ? ಅಂಕಲ್. ಅಂಕಲ್.
ವಿ ವಿಗೆ ಯಾವ ಥರ ಅಂತೀವಿ ವಿಗೆ ಅಂತೀವಿ ನಾವು ವ ವ ವೋ ವಕ್ಕೆ ಏನಂತೀವಿ ವೋ ವ್ಯಾನ್ ವಿ ವೋ ವೋ ವ್ಯಾನ್ ಡಬ್ಲ್ಯೂ ಡಬ್ಲ್ಯೂಗೆ ಹೆಂಗೆ ಉಚ್ಚಾರ ಮಾಡ್ತೀವಿ ವ ವ ಡಬ್ಲ್ಯೂಗೆ ಹೆಂಗೆ ಉಚ್ಚಾರ ಮಾಡ್ತೀವಿ ವ ವೆಬ್ ವ ವ ಡಬ್ಲ್ಯೂ ಹೆಂಗೆ ಉಚ್ಚಾರ ಮಾಡ್ತೀವಿ ವ ನೆಕ್ಸ್ಟ್ ಎಕ್ಸ್ ಎಕ್ಸ್ ಹೆಂಗೆ ಉಚ್ಚಾರ ಮಾಡ್ತೀರಿ ಕ್ಸ್ ಕ್ಸ್ ಎಕ್ಸ್ ಹೆಂಗೆ ಹೇಳಬೇಕು ಕ್ಸ್ ಎಕ್ಸ್ ಕ್ಸ್ ಎಕ್ಸ್ಮಸ್ ಅಂತಿರಲ್ಲ ಎಕ್ಸ್ ಎಕ್ಸ್ ಅನ್ಬೇಕು ಇದಕ್ಕೆ ಎಕ್ಸ್ ವೈ ವೈ ಹೆಂಗೆ ಉಚ್ಚಾರ ಮಾಡ್ತೀವಿ ಯ ಯಮ್ ವೈ ಅಂದರೆ ಯಮ್ ವೈ ಹೆಂಗೆ ಉಚ್ಚಾರ ಮಾಡಬೇಕು ಯ ಝೆಡ್ ಝೆಡ್ ಹೆಂಗೆ ಮಾಡ್ತೀವಿ ಝಿ ಝಿ ಅಂತ ಮಾಡ್ತೀವಿ ಝಿಪ್ ಸೊ ಝೆಡ್ ಝಿಪ್ ಸೊ ಎಲ್ಲರೂ ಲಕ್ಷ ಕೊಟ್ಟು ಕೇಳಿದ್ರಲ್ಲ ಮಕ್ಕಳೇ ನಾನು ಈ ಸರ್ತಿ ಫೋನಿಕ್ ಸೌಂಡನ್ನು ಹೇಳ್ತೀನಿ ನಿಮಗೆ ಇದರಲ್ಲಿ ಎ ಬಿ ಸಿ ಅಂತ ಹೇಳಲ್ಲ ಬರೀ ಫೋನಿಕ್ ಸೌಂಡ್ ಯಾವ ಥರ ಬರ್ತದೆ ಅಲ್ಫಾಬೆಟ್ಸ್ ಅನ್ನೋದು ಹೇಳ್ತೀನಿ ಸೊ ಕೇರ್ಫುಲಿ ಲಿಸನ್ ಮೈ ಫೋನಿಕ್ ಸೌಂಡ್ ಆಫ್ ಅಲ್ಫಾಬೆಟ್ a b k d e f f f g h I I j k l m m n n o o p p que que qui r r s s t t a v v vo vo x x x ಯ ಯ ಝ ಝ ಗೊತ್ತಾಯ್ತಲ್ಲ ಮಕ್ಕಳೇ ಆಟ್ ಬಾಕ್ಸ್ ಕ್ಯಾಟ್ ಡಾಗ್ ಎಗ್ ಫಿಗ್ ಗನ್ ಹಟ್ ಇಂಪ್ ಜಗ್ ಕೆಗ್ ಲೆಡ್ ಮ್ಯಾನ್ ನಟ್ ಆಕ್ಸ್ ಪಾಟ್ ಕ್ವೀನ್ rat son top uncle van web xmas tree yum zip so ee thara ನಾವು alphabets ಅನ್ನು ಉಚ್ಚಾರ ಮಾಡ್ತೀವಿ now come to the next page ಗೆ ಬನ್ನಿ open the page number 4 ಅನ್ನು ಓಪನ್ ಮಾಡಿ look and say look and say look and say so look at here I am reading listen it carefully o o and on o and on o r or o r or o f off o f off m am m am n an n an at at as in in eat it if if is up us ಇದನ್ನು ನೀವು ಫೋನಿಕ್ ಸೌಂಡನ್ನು ಯೂಸ್ ಮಾಡಿ ಇದನ್ನು ಓದಬೇಕು ಕಮ್ ಟು ದ ನೆಕ್ಸ್ಟ್ ಟ ಓ ಟು ಟ ಓ ಟು
D O do, D O do. S O so, S O so. N O no, N O no. G O go, G O go. H E he, H E he. M E me, M E me. B E B, B E B. W E we, W E we. M Y my, M Y my. B Y by, B Y by. Next line. S O so, S O so. An, an, an. E N in, E N in. At, at, at. M E me, M E me. A S, us, a s, us, a s, us. G O go, G O go. T O to, T O to. D O do, D O do. ಈ ಥರ ನೀವು ಇದನ್ನು ಓದಬೇಕು. ಕಮ್ ಟು ದ ನೆಕ್ಸ್ಟ್ ಪೇಜ್. Page number 5. Page number 5. Now let us read. Bani odonu. It, a, t, it. Es is, my, my. Dog, dog. It is my dog. Et, it. Is a hen, hen. It is a hen. Is eat, it. On, tree, tree. It is it a cat on a tree? Is it a cat on a tree? ಇದು ಇಲ್ಲಿ ಕೇಳ್ತಿದ್ದಾರೆ, ಟ್ರೀ ಮೇಲೆ ಕ್ಯಾಟ್ ಇದೆ. ನ ಓ ನೋ, ನ ಓ ನೋ. ನ ಓ ನೋ. ಇ it is a bird on a tree. No, it is a bird on a tree. An ox. Is by tree. An ox is by a tree. An ox is by a tree. ಗಿಡದ ಹತ್ರ ಆಕ್ಸ್ ಇದೆ. I am a boy. I am a girl. I am a boy. I am a girl. ಇವನೊಬ್ಬ ಹುಡುಗ, ಇವಳೊಬ್ಳು ಹುಡುಗಿ. ವಿ go, to school. We go to school. Mom. Is at home. Mom is at home. So where is Teddy? Teddy on chair. Teddy
in bed. Tidy up upstairs. Tidy is by a ball. Tidy is on the chair. Tidy is in the bed. Tidy is upstairs. Tidy is by a ball. Now come to the next page. Page number 6. Phonic drill. At, b at bat, k at cat, k at cat, f at fat, h at hat, h at hat, m at mat, m at mat, p at pat, p at pat, r at rat, r at rat, s at sat, s at sat, v at vat, v at vat, v at vat, app, app, k appy, cap, k appy, cap, g appy, gap, g app, gap, j app, jab, j app, jab, l app, lap, l app, lap, m app, map, m app, map, n app, nap, n app, nap, r app, rap, r app, rap, s app, sap, s app, sap, t app, tap, t app, tap. ಸೊ ನೀವು ಈ ಥರ ಫೋನಿಕ್ ಡ್ರಿಲ್ಸನ್ನು ಓದಬೇಕು. ಬ್ಯಾಟ್, ಕ್ಯಾಟ್, ಫ್ಯಾಟ್, ಹ್ಯಾಟ್, ಮ್ಯಾಟ್, ಪ್ಯಾಟ್, ರ್ಯಾಟ್, ಸ್ಯಾಟ್, ವ್ಯಾಟ್, ಆಪ್, ಕ್ಯಾಪ್, ಗ್ಯಾಪ್, ಜಾಪ್, ಲ್ಯಾಪ್, ಮ್ಯಾಪ್, ನ್ಯಾಪ್, ರ್ಯಾಪ್, ಸ್ಯಾಪ್, ಟ್ಯಾಪ್. ಬ್ಯಾಟ್ ಅಂದರೆ ನೀವು ಬ್ಯಾಟ್ ಆಡ್ತೀರಲ್ಲ ಅದು ಬ್ಯಾಟ್. ಕ್ಯಾಟ್ ಬೆಕ್ಕು. ಫ್ಯಾಟ್ ಅಂದ್ರೆ ಡುಮ್ ಆಗಿರೋರು. ಹ್ಯಾಟ್ ಅಂದ್ರೇನು? ಹ್ಯಾಟ್ ಅಂದ್ರೆ ತಲೆ ಮೇಲೆ ಹಾಕೋತಾರೆ, ಈ ಶೇಪದ ಹ್ಯಾಟ್ ಇರ್ತದೆ. ಸೊ ಇಟ್ ಈಸ್ ಅ ಹ್ಯಾಟ್. ಮ್ಯಾಟ್, ಮ್ಯಾಟ್ ಅಂದ್ರೆ ಚಾಪಿ ಆಗಲಿ ಅಥವಾ ಏನಾದರೂ ತಳಗಡೆ ಫ್ಲೋರ್ ಮೇಲೆ ಹಾಸಿರ್ತೀವಿ ಅದಕ್ಕೆ ಮ್ಯಾಟ್ ಅಂತಾರೆ. ರ್ಯಾಟ್, ರ್ಯಾಟ್ ಅಂದ್ರೇನು? ರ್ಯಾಟ್ ಅಂದರೆ ಇಲಿ. ಸ್ಯಾಟ್ ಅಂದ್ರೇನು? ಕೂತ್ಕೊಳೋದು. ವ್ಯಾಟ್, ವ್ಯಾಟ್ ಅಂದರೆ ಪಿಕ್ಚರ್ ಕೊಟ್ಟಿದ್ದಾರಲ್ಲ ಕಟ್ಗಿದಿದ್ದು ಬುಟ್ಟಿ ಥರ ಇರ್ತದೆ, ಅದಕ್ಕೆ ವ್ಯಾಟ್ ಅಂತಾರೆ. ಸೊ ನೆಕ್ಸ್ಟ್ ಕ್ಯಾಪ್, ಕ್ಯಾಪ್ ಅಂದ್ರೆ ಟೋಪಿ. ಗ್ಯಾಪ್ ಅಂದ್ರೆ ಒಂದರಿಂದ ಬೇರೆ ವಸ್ತು ನೋಡು ಏನಾದರೂ ಸ್ಪೇಸ್ ಇತ್ತು, ಬ್ಲ್ಯಾಂಕ್ ಸ್ಪೇಸ್ ಇತ್ತು ಅಂದ್ರೆ ಅದಕ್ಕೆ ನಾವು ಗ್ಯಾಪ್ ಅಂತ ಕರಿತೀವಿ. ಜಾಬ್, ಜಪಾನೀಸಿಗೆ ಶಾರ್ಟ್ ಒಳಗೆ ಜಾಪು ಅಂತಾರೆ. ಲ್ಯಾಪ್, ಲ್ಯಾಪ್ ಅಂದರೆ ತೊಡೆ, ತೊಡೆ ಮೇಲೆ ಕುಡಿಸ್ಕೊಳೋದು ಅಥವಾ ತೊಡೆ ಮಾಡ್ಕೊಂಡು ಕೂಡ್ತೀವಲ್ಲ, ಸೊ ದ್ಯಾಟ್ ಈಸ್ ಲ್ಯಾಪ್. ಮ್ಯಾಪ್ ಅಂದರೆ ದಿಸ್ ಈಸ್ ಅ ಮ್ಯಾಪ್, ಪಿಕ್ಚರ್ ಆಫ್ ಮ್ಯಾಪ್ ಅದ ನೋಡಿ ಇಲ್ಲೇ. ನ್ಯಾಪ್ ಅಂದ್ರೆ ಏನು? ಸಣ್ಣದು ನಿದ್ದೆ ಮಾಡು, ಒಂದು 5-10 ಮಿನಿಟ್ಸಿಗೆ ನಿದ್ದೆ ಮಾಡ್ತೀವಲ್ಲ ದ್ಯಾಟ್ ಈಸ್ ಕಾಲ್ಡ್ ಮ್ಯಾಪ್. ರ್ಯಾಪ್ ಅಂದ್ರೆ ಟು ಮೇಕ್ ದಿ ವರ್ಡ್ಸ್ ಇನ್ ಅ ರೈಮಿಂಗ್ ಸಾಂಗ್, ವರ್ಡ್ಸನ್ನು ರೈಮಿಂಗ್ ಸೌಂಡಲ್ಲೇ ಕೂಡಿಸಿದ್ರೆ ರ್ಯಾಪ್ ಆಗ್ತದೆ. ದೆನ್ ಟ್ಯಾಪ್, ಟ್ಯಾಪ್ ಅಂದ್ರೇನು? ನಳ. ಸೊ ಇದು ಸ್ಯಾಪ್ ಅಂದ್ರೇನು? ಸ್ಯಾಪ್ ಅಂದರೆ ಸಪ್ಪನ್ನು ಕುಡಿತೀರಲ್ಲ ನೀವು, ಇದು ರಸ ಇರ್ತದಲ್ಲ ಅದಕ್ಕೆ ಸ್ಯಾಪ್ ಅಂತಾರೆ. ಪ ಆ್ಯಟಿ ಪ್ಯಾಟ್ ಅಂದ್ರೇನು? ನೀವೇನಾದರೂ ಗುಡ್ ವರ್ಕ್ ಮಾಡ್ತಿರ್ತೀರಿ, ಇವಾಗ ನಿಮ್ಮ ಬೆನ್ನಿನ ಮೇಲೆ ಶಾಬಾಷ್ ಅಂತ ಪ್ಯಾಟ್ ಅಂತೇಳಿ ಥಪ್ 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 ಮಾಡ್ತಾರಲ್ಲ ದ್ಯಾಟ್ ಈಸ್ ಕಾಲ್ಡ್ ಪ್ಯಾಟ್.
Picture conversation, the cat family. We belong to the cat family. ಸೊ ಇಲ್ಲೊಂದು ಪಿಕ್ಚರ್ ಕನ್ವರ್ಸೇಷನ್ ಮಾಡಬೇಕು, ಕ್ಯಾಟ್ ಫ್ಯಾಮಿಲಿ ಬಗ್ಗೆ ಕೊಟ್ಟಿದ್ದಾರೆ. ಪಿಕ್ಚರ್ ಕನ್ವರ್ಸೇಷನ್ ಅಂದರೆ ಪಿಕ್ಚರ್ ನೋಡಿ ಪಿಕ್ಚರ್ ಬಗ್ಗೆ ಮಾತಾಡೋದು, ನೀವು ನಾವು ಸೇರಿ ಮಾತಾಡೋದು, ದ್ಯಾಟ್ ಈಸ್ ಕಾಲ್ಡ್ ದಿ ಕನ್ವರ್ಸೇಷನ್. ಅನ್ಫಾರ್ಚುನೇಟ್ಲಿ ಐ ಓನ್ಲಿ ಟಾಕ್ ಟು ಹಿಯರ್, ನಾನು ಇಲ್ಲೊಬ್ಳೆ ಮಾತಾಡಬೇಕಾಗ್ತದೆ ಹೀಗೆ. ಸೊ ವಿ ಬಿಲಾಂಗ್ ಟು ದ ಕ್ಯಾಟ್ ಫ್ಯಾಮಿಲಿ. ಕ್ಯಾಟ್ ಏನು ಹೇಳ್ತದೆ? ವಿ ಬಿಲಾಂಗ್ಸ್ ಟು ದಿ ಕ್ಯಾಟ್ ಫ್ಯಾಮಿಲಿ. ಕ್ಯಾಟ್ ಇವೇನು ಪಿಕ್ಚರ್ಸ್ ಕೊಟ್ಟಿದ್ದಾರೆ ಮಕ್ಕಳೇ, ಲಯನ್, ಟೈಗರ್, ಪ್ಯಾಂಥರ್, ಲ್ಯಾಪರ್ಡ್, ಚೀತಾ, ಜಗೋರ್, ಇವರೆಲ್ಲರೂ ಕ್ಯಾಟ್ ಫ್ಯಾಮಿಲಿಯಲ್ಲೇ ಬರ್ತಾರೆ. ಇವ್ರಿಗೆ ನಾವು ಬಿಗ್ ಕ್ಯಾಟ್ಸ್ ಅಂತೀವಿ. ದಿಟ್ ಈಸ್ ಕಾಲ್ಡ್ ಸ್ಮಾಲ್ ಮನಿ ಅಂತ ಓಡಾಡ್ತಲ್ಲ, ಅದು ಸಣ್ಣದ ಕ್ಯಾಟ್. ದಿಸ್ ಆಲ್ ಆರ್ ದಿ ಬಿಗ್ ಕ್ಯಾಟ್ಸ್. ಸೊ ಫಸ್ಟ್ ವಿ ಗೋ ಟು ಲಯನ್. ಲಯನ್, ಫೀಮೇಲ್ ಲಯನಿಗೆ ಏನಂತೀವಿ? ಲಯನಸ್. ಲಯನ್, ಫೀಮೇಲ್ ಲಯನಿಗೆ ಏನಂತೀರಿ? ಲಯನಸ್. ಆ್ಯಂಡ್ ದ ಕಿಡ್ ಲಯನ್ಸ್ ಇರ್ತಾವಲ್ಲ, ಸಣ್ಣ ಮರಿ ಲಯನ್ ಇರ್ತಾವಲ್ಲ, ಅದಕ್ಕೆ ಏನಂತ ಕರಿತೀವಿ? ಕಬ್ ಅಂತೀವಿ. ಲಯನ್, ಲಯನಸ್, ಕಬ್. So here comes the next tiger. You all have seen the tiger pictures. Do you see the real tiger? ನೀವು ರಿಯಲ್ ಟೈಗರ್ ಅನ್ನು ನೋಡಿರಿ? No, because they found in jungle or zoo. Lion also found this. All except cat, all are found in jungle and zoo. So tiger, ಫೀಮೇಲ್ ಟೈಗರಿಗೆ ಏನಂತಾರೆ? ಟೈಗ್ರೆಸ್. ದೆನ್ ಕಿಡ್ಸ್ ಇರ್ತಾವಲ್ಲ, ಸಣ್ಣ ಬೇಬಿ ಟೈಗರ್ ಇರ್ತಾವಲ್ಲ, ಅದಕ್ಕೆ ಏನಂತಾರೆ? ಕಬ್ ಅಂತಾರೆ. ಲಯನ್, ಲಯನಸ್, ಕಬ್. ಟೈಗರ್, ಟೈಗ್ರೆಸ್, ಕಬ್. ದೆನ್ ಪ್ಯಾಂಥರ್, ಬ್ಲ್ಯಾಕ್ ಕಲರ್ದು ಇರ್ತದೆ ಇದು. ಇದನ್ನ ರೆಡ್ ಐಸ್ ನೋಡಿ, ರೆಡ್ ಐಸ್ ಇರ್ತದೆ. ದಿಸ್ ಇಸ್ ಪ್ಯಾಂಥರ್. ದಿಸ್ ಈಸ್ ಲೆಪರ್ಡ್. ಇದ್ರ ಮೇಲೆ ನೋಡಿ ಮಕ್ಕಳೇ, ಯು ಸಿ ಇಟ್ ಕೇರ್ಫುಲಿ. ಇದ್ರ ಮೇಲೆ ಯಾವ ಥರ ಇರ್ತದೆ? ಡಾಟ್ಸು ಈ ಒಂಥರ ಅದು ಫುಟ್ ಪ್ರಿಂಟ್ಸ್ ಇದ್ದವ್ರ ಥರ ಇರ್ತದೆ. ಸೊ ದಿಸ್ ಈಸ್ ಕಾಲ್ಡ್ ದ ಲೆಪರ್ಡ್. ಆ್ಯಂಡ್ ಚೀತಾ. ಚೀತಾದು ಯೆಲ್ಲೋ ಕಲರ್ ಇರ್ತದೆ, ಬಟ್ ಡಾಟ್ಸ್ ಇರ್ತವೆ, ದೊಡ್ಡ ದೊಡ್ಡ ಡಾಟ್ಸ್ ಇರ್ತವೆ. ದಿಸ್ ಈಸ್ ಕಾಲ್ಡ್ ದ ಚೀತಾ. ದೆನ್ ದಿಸ್ ಇಸ್ ಜಗೋರ್. ಜಗೋರ್ದು ಸ್ವಲ್ಪ ಲ್ಯಾಪರ್ಡ್ ಥರನೇ ಇರ್ತವೆ, ಬಟ್ ಸ್ಮಾಲ್ ಆಗಿರ್ತವೆ. ಸೊ ದಿಸ್ ಇಸ್ ಜಗೋರ್. ಡು ಯು ಹ್ಯಾವ್ ಅ ಪೆಟ್ ಕ್ಯಾಟ್? ಸೊ ಇಫ್ ಯು ಹ್ಯಾವ್ ಅ ಪೆಟ್ ಕ್ಯಾಟ್, ಯು ಆನ್ಸರ್ ಮೀ. ನಿಮ್ಮಂತೆ ಪೆಟ್ ಕ್ಯಾಟ್ ಇದೆ, ಸೊ ನೀವು ಎಕ್ಸೈಟ್. ಡು ಯು ಹ್ಯಾವ್ ಅ ಪೆಟ್ ಕ್ಯಾಟ್? ಎಸ್. ಇಫ್ ನಿಮ್ಮಂತೆ ಒಂದು ಪೆಟ್ ಕ್ಯಾಟ್ ಇದ್ದರೆ ಹೇಳಿ, ಅದ್ರ ಹೆಸರು ಏನಿಟ್ಟಿರಿ, ಅದಕ್ಕೆ ಹೆಂಗೆ ಅಂತ ಕರಿತೀರಿ, ಅದ್ರ ಜೊತೆ ಯಾವ ಥರ ಆಡ್ತೀರಿ, ನೀವು ಇದನ್ನು ಹೇಳಬೇಕು. ಸೊ ಹಿಯರ್ ವಿ ಕಂಪ್ಲೀಟ್ ಫಸ್ಟ್ ಇಂಟ್ರೊಡಕ್ಷನ್ ಆಫ್ ಫೋನಿಕ್ಸ್. ನಾವು ಫೋನಿಕ್ಸನ್ನು ನಾವು ಇಂಟ್ರೊಡ್ಯೂಸ್ ಮಾಡಿ ಇಲ್ಲಿ ಹೇಳ್ಕೊಟ್ಟಿದ್ದೀನಿ ಮಕ್ಕಳೇ. ಇದನ್ನು ನೀವು ಓದಬೇಕು, ನನ್ನ ಜೊತೆನೂ ಓದಬೇಕು, ಆಮೇಲೂ ಓದಬೇಕು. ಆಮೇಲೆ ಈ ವರ್ಡ್ಸನ್ನು ಬರೋದು ಪ್ರಾಕ್ಟೀಸ್ ಮಾಡಬೇಕು, ಓದ್ಕೋದು ಬರಿಬೇಕು, ಅಂದ್ರೆ ನೀವು ಇದರಲ್ಲೇ ಪರ್ಫೆಕ್ಟ್ ಆಗ್ತೀರಿ. ಸೊ here we completed. Do you like our video? ನೀವು ನಮ್ಮ ವಿಡಿಯೋನು ಎಂಜಾಯ್ ಮಾಡಿದ್ದೀರಿ ಅಂದರೆ ಪ್ಲೀಸ್ ಲೈಕ್ ಬಟನನ್ನು ಹಿಟ್ ಮಾಡಿರಿ. ಆಮೇಲೆ ನಿಮಗೆ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಶೇರ್ ಮಾಡಿರಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಥ್ಯಾಂಕ್ ಯು.